ಯಶಸ್ಸು ಅನ್ನೋದು ಜಗತ್ತಿಗೆ ನಮ್ಮನ್ನು ಪರಿಚಯಿಸುತ್ತೆ, ಆದರೆ ಸೋಲು ಅನ್ನೋದು ಜಗತ್ತನ್ನು ನಮಗೆ ಪರಿಚಯಿಸುತ್ತೆ. ಏನಂತೀರಾ? ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ದರೆ, ಸೋತವನಿಗೆ ಈ ಗೆಲ್ಲಬೇಕೆಂಬ ಛಲವಿರುತ್ತದೆ. ನಾವು ಬಯಸುವ ಯಶಸ್ಸು ನಾವಿದ್ದಲ್ಲಿಗೆ ಬಂದು ನಮ್ಮ ಬೆನ್ನು ತಟ್ಟುವುದಿಲ್ಲ, ನಾವೇ ಬೆನ್ನಟ್ಟಿ ಹೋಗಿ ಪಡೆದುಕೊಳ್ಳಬೇಕು. ಯಶಸ್ಸು ಒಂದು ಉತ್ತಮ ನಿರ್ಣಯದ ನಂತರ ಬರುತ್ತದೆ. ಉತ್ತಮ ನಿರ್ಣಯ ಒಂದು ಸೋಲಿನ ನಂತರ ಬರುತ್ತದೆ. ದೊಡ್ಡ ಕೆಲಸವನ್ನು ಮಾಡುವ ಏಕೈಕ ಮಾರ್ಗವೆಂದರೆ ನಾವು ಮಾಡುವ ಕೆಲಸವನ್ನು ಪ್ರೀತಿಸುವುದು. ನಾವು ಅದನ್ನು ಇನ್ನೂ ಕಂಡುಹಿಡಿಯದಿದ್ದರೆ ಕಂಡುಹಿಡಿಯುವ ಪ್ರಯತ್ನ ಮಾಡಬೇಕೇ ಹೊರತು ನೆಲೆಗೊಳ್ಳಬಾರದು. ಸೋಲಿಗೆ ಹೆದರಿ ಸಾಯದಿರು, ಗೆಲುವಿಗೆ ತುಂಬ ಖುಷಿ ಪಡದಿರು, ಏನಾದರೂ ಹತಾಶ ಭಾವ ತಳೆಯದಿರು. ಸೋಲೆಂದು ಶಿಕ್ಷೆಯಲ್ಲ, ಗೆಲುವೆಂದು ರಕ್ಷೆಯಲ್ಲ. ಹೋರಾಟದ ಬದುಕಲ್ಲಿ ಯಾವುದೂ ನಿಶ್ಚಯವಲ್ಲ. ಸಂಕಷ್ಟ ಬಂದಾಗ ಅಳದಿರು, ಸಂತಸ ಬಂದಾಗ ಬಹಳ ನಗದಿರು. ಏನಾದರೂ ಬದುಕಿನ ಮೇಲೆ ಜಿಗುಪ್ಸೆ ಪಡದಿರು. ಸಂಕಷ್ಟವೆಂದು ಸವಾಲಲ್ಲ, ಸಂತಸವೆಂದು ಅಚಲವಲ್ಲ. ನಮ್ಮಯ ಈ ಬಾಳು ಬರೀ ಗೋಳಲ್ಲ. ಕಷ್ಟ ಸುಖ ಎರಡೂ ಪರಿಸ್ಥಿತಿಯಲ್ಲಿ ಬದುಕುವುದು ಜೀವನದ ಒಂದು ಭಾಗವಾದರೆ, ಎರಡೂ ಸನ್ನಿವೇಶಗಳಲ್ಲೂ ನಗುತ್ತಿರುವುದೆಲ್ಲ ಅದು ಬದುಕುವ ನೈಜ ಕಲೆ. ಈ ಕಲೆಯನ್ನು ನೀವು ಅಳವಡಿಸಿಕೊಳ್ಳಿ. ರಾತ್ರಿ ಮಲಗಿದರೆ ಬೆಳಗ್ಗೆ ಏಳುತ್ತೇವೆ ಎನ್ನುವ ಗ್ಯಾರಂಟಿ ಇಲ್ಲದ ಬದುಕುಗಳು ನಮ್ಮವು. ಪ್ರಾಣ ಇದ್ದರೇನು ಹೋದರೇನು, ನಿಯತ್ತಾಗಿ ಒಂದು ದಿನ ಬದುಕಿದರೆ ಸಾಕು, ಜೀವನದ ಅರ್ಥವೇ ಬದಲಾಗುತ್ತದೆ. ಜೀವನದಲ್ಲಿ ಹಣದ ಕೊರತೆ ಇದ್ದರೂ ಗುಣದ ಕೊರತೆ ಇರಬಾರದು. ಏಕೆಂದರೆ ಹಣವನ್ನು ಬೇರೆಯವರಿಂದ ಕೇಳಿ ಪಡೆಯಬಹುದು, ಆದರೆ ಗುಣವನ್ನು ಕೇಳಿ ಪಡೆಯಲು ಸಾಧ್ಯವಿಲ್ಲ. ಕೋಪದಲ್ಲಿ ದೂರ ಹೋದವರು ಮರಳಿ ಬಂದರೂ ಬರಬಹುದು, ಆದರೆ ನೋವ ಮನದಲ್ಲಿ ಬಚ್ಚಿಟ್ಟು ನಗುತ್ತಾ ದೂರ ಹೋದವರು ಎಂದಿಗೂ ಮರಳಿ ಬರುವುದಿಲ್ಲ. ನಿಮ್ಮ ಮೇಲೆ ನೀವು ಅವಲಂಬಿಸಿ, ಹಾಗೂ ಧೈರ್ಯ ನಿಮ್ಮೊಳಗೆ ಹುಟ್ಟಬೇಕೆಂಬುದನ್ನು ತಿಳಿದಿರಿ. ಅದು ಸಮಯ ತೆಗೆದುಕೊಳ್ಳುತ್ತದೆ, ಆದರೆ ನೀವು ಅದಕ್ಕಾಗಿ ಕೆಲಸ ಮಾಡಲೇಬೇಕಾಗುತ್ತದೆ. ದುಃಖ ಯಾರಿಗಿಲ್ಲ ಹೇಳಿ, ಆಗೋದೆಲ್ಲ ಒಳ್ಳೆಯದಕ್ಕೆ. ನಗ್ತಾ ಇರು ಯಾವಾಗಲೂ. ಬೆವರ ಹನಿ ಭರವಸೆ ಕೊಡುತ್ತೆ, ಕಣ್ಣೀರ ಹನಿ ಬದುಕು ಕಲಿಸುತ್ತೆ. ಪ್ರತಿ ನೋವು ಒಂದು ಪಾಠ ಕಲಿಸುತ್ತೆ, ಪ್ರತಿ ಪಾಠ ವ್ಯಕ್ತಿಯನ್ನು ಬದಲಿಸುತ್ತೆ.